ದೇವಿ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಹೌದಾ ಪ್ರಾಣೇಶ್ವರ? ಹೌದು ಪ್ರಿಯೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ರಾಜಕುಮಾರಿ. ಪ್ರಾಣೇಶ್ವರಿ ದೇವಿ ಪ್ರಾಣವಲ್ಲವೇ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಗೆಲ್ಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಗೆಲ್ಲುವ ಚಂದ್ರಿಕೆ. ನಿನ್ನ ನಡುವೆ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಬಿಲ್ಲಾಣದ ಬಿಂಕವೇನೆ. ನಡುವೆ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಬಿಲ್ಲಾಣದ ಬಿಂಕವೇನೆ. ಸಾರಂಗಕ್ಕೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೇನೆ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಗಿನ್ನರಿ ಸುರಗಿನ್ನರಿ ಸುರಗಿನ್ನರಿಯೇ
ಸುಂದರಿ ಸುರ ಸುಂದರಿಯೇ ಸುರಕಿನ್ನರಿ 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 ಮನ ಮಂಜರಿ ರಾಜಕುಮಾರಿ ವರವಾದೇನೆ ವಧುವಾದೇನೆ ಜನ್ಮದಲ್ಲೊಮ್ಮೆ ನನ್ನವಳೇನೆ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು ಪದ್ಮ ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು ದೈವ ತಂದವರವೋ ಇದು ಪೂಜೆಯ ಫಲವೋ ದೈವ ತಂದವರವೋ ಇದು ಪೂಜೆಯ ಫಲವೋ ನನ್ನವಳಾಗೆ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರಕಿನ್ನರಿ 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 ಮನ ಮಂಜರಿ ರಾಜಕುಮಾರಿ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇ ಪದ್ಮ ಪರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖ ಕಮಲವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆ ಇತ್ತಿರುವುದು ಇಂದೊಂದು ಸ್ವಪ್ನ ಇಂದೊಂದು ಅಶುಭ ಸೂಚಕ ಆ ಅಶುಭ ಸೂಚನೆಗಾಗಿ ನಿಮ್ಮಂತ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು ಇಂದಿಗೇನಿಲ್ಲ ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು ತಡೆಗಟ್ಟಲೇಕೆ ಪದ್ಮ ತಡೆಗಟ್ಟುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರನ್ನು ನೆನೆದು ಬರಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಯ್ತಾ ಚಂದ್ರಮನಿಗೆ ಅದು ಚಂದ್ರಮನಂತೆ ಚಲಿಸಿ ಬರುತ್ತಿರುವ ಬೆಳಕು ಹಾ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ ಹಾ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನು ಬರುವಿಕೆಯ ಮುಂಬೆಳಕು ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಈ ಮೌನವೇಕೆ ಬಿಗುಮಾನವೇಕೆ ಪದ್ಮ ಈ ಮೌನವೇಕೆ ಬಿಗುಮಾನವೇಕೆ ದಕ್ಷೇಂದ್ರ ಸುತೆ ನೀನು ವಸುಂಧರನ ಪ್ರಿಯರ ದಕ್ಷೇಂದ್ರ ಸುತೆ ನೀನು ವಸುಂಧರನ ಪ್ರಿಯರಾಣಿ ದಕ್ಷೇಂದ್ರ ಸುತೆ ನೀನು ವಸುಂಧರನ ಪ್ರಿಯರಾಣಿ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ
ಮಧುಮಾಸ ವಸುಂಧರನ ಪ್ರಿಯ ರಾಣಿ ಬಳಿ ಬಾರೆ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ನನಗಾಗಿ ಬಂದಂತ ಸಿರಿದೇವಿನಿ ಶೃಂಗಾರ ಲೀಲೆಯ ನಾ ನೀಡುವೆ ಪದ್ಮ. ನನಗಾಗಿ ಬಂದಂತ ಸಿರಿದೇವಿನಿ ಶೃಂಗಾರ ಲೀಲೆಯ ನಾ ನೀಡುವೆ. ನನ್ನ ಬಾಳ ಜ್ಯೋತಿಯು ನೀನಾದೆ ಪದ್ಮಿನಿ ಪದ್ಮ. ನನ್ನ ಬಾಳ ಜ್ಯೋತಿಯು ನೀನಾದೆ ಪದ್ಮಿನಿ. ನನ್ನ ಬಾಳ ಜ್ಯೋತಿಯು ನೀನಾದೆ ಪದ್ಮಿನಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಈ ಮೌನವೇಗೆ ಬಿಗುಮಾನವೇಗೆ ಈ ಮೌನವೇಗೆ ಬಿಗುಮಾನವೇಗೆ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಈ ಮೌನವೇಕೆ ಬಿಗುಮಾನವೇಕೆ ಈ ಮೌನವೇಕೆ ಬಿಗುಮಾನವೇಕೆ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ದಕ್ಷೇಂದ್ರ ಸುತ ನೀನು ವಸುಂಧರನ ಪ್ರಿಯ ರಾಣಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ದಕ್ಷದೇವನಿಗೆ ನಮಸ್ಕರಿಸಿದ. ಶುಭವಾಗಲಿ ದಂಪತಿಗಳಿಗೆ. ಸಫಲವಾಗಿರಬೇಕೆ ಮಗಳೇ. ಒಂದು ಮುಗುಳು ಸ್ವಪ್ನವನ್ನು ಕಂಡಳಂತೆ ನಿಮ್ಮ ಮಗಳು. ಅಳಲೇಕೆ ಪದ್ಮ? ನೈಜ ಭಾವದ ಸುದ್ದಿ ಸ್ವಪ್ನದಂಧದ ಬೀಡು ಕಳೆಗುದ್ದಿದ ಇಂದು ಶೀತಕಿರಣಗಳಾಯ್ತೆ ಶಾಪ. ಅಪ್ಪಾಜಿ ಹಾಗಾದ್ರೆ ಆ ರೋಹಿಣಿ ಗತಿಯೇನು ಅಪ್ಪಾಜಿ? ಗದಿಗೆಟ್ಟು ನಿಂತಿರುವವಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಇನ್ನುಳಿದ ಸಹೋದರಿಯರು? ಸಹೋದರಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆಮಾಡು ತಿಳಿಸಿತ್ತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ವಸುಂಧರ. ಮೇಲುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾವಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹಾತ್ಮಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನು ಕ್ಷೇಮವೇ? ಕ್ಷೇಮವಾಗಿರುವನು. ದಕ್ಷಪತಿ ಆಶೀರ್ವಾದ ಬಲದಿಂದ ನಾವೆಂದೂ ಸುಕ್ಷೇಮ. ಬಾಪು ಮಗಳೇ, ನಾ ಇನ್ನು ಹೋಗಿ ಬರಲೇ? ಪಡೆಗಟ್ಟಲಾರೆನು ಪಿತನ ಆಶೀರ್ವಾದ. ಶುಭಮಸ್ತು. ಕೋಗಿಲೆ ನಿನಗೆ ಏನ ಹೇಳಲೇ? ಪ್ರಾಣೇಶ್ವರ ಗಣೇಶ್ವರೇ,
ಜಾಣ ಕೋಗಿಲೆ ನಿನಗೆ ಏನ ನೀಡಲೇ ಪದ್ಮ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನ ನೀಡಲೇ. ರಾಜ ಸಾಮ್ರಾಜ್ಯದ ರಾಣಿಯೋ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೇ. ಕುಣಿಸಿದೆ ತಣಿಸಿದೆ ಆಡಿ ನಿಂದೆಲಿ, ಕುಣಿಸಿದೆ ತಣಿಸಿದೆ ಆಡಿ ನಿಂದೆಲಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ತಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎನ್ನುತ್ತಲೇ ಪದ. ತಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎನ್ನುತ್ತಲೇ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿಸಲು ಮದನ ಪದ್ಮ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಳಿತರು ಮದನ. ನಮ್ಮ ಈ ಸಂಗಮಕ್ಕೆ ಆಸಕ್ಕೆ ಸೋಪಾನ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸ್ವಾಮಿ, ದೇವಿ, ಪತಿದೇವ, ಪತಿದೇವಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಮನ್ಮತ ಬೇಯಿಸಿದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಮನ್ಮತ ಬೇಯಿಸಿದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಒಡಲಲ್ಲಿ ವಿರಹದ ಜ್ವಾಲೆ. ಈ ಪ್ರೇಮ ಸ್ಪರ್ಶಕ್ಕೆ ಒಡಲಲ್ಲಿ ವಿರಹದ ಜ್ವಾಲೆ. ಪ್ರೇಮದ ತೊಟ್ಟಿಲಲ್ಲಿ ಪದ್ಮ. ಪ್ರಾಣೇಶ್ವರ, ತಡೆ ಸ್ವಾಮಿ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ದೇವಿ, ಪ್ರಾಣೇಶ್ವರ, ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಜಾನ ಕೋಗಿಲೆ ನಿನಗೆ ಏನ ಹೇಳಲೇ. ಜಾನ ಕೋಗಿಲೆ ನಿನಗೆ ಏನ ನೀಡಲೇ. ರಾಜ ಸಾಮ್ರಾಜ್ಯದ ರಾಣಿಯೋ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೇ. ಕುಣಿಸಿದೆ ತಣಿಸಿದೆ ಆಡಿ ನಿಂದೆಲಿ, ಕುಣಿಸಿದೆ ತಣಿಸಿದೆ ಆಡಿ ನಿಂದೆಲಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ. ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೇ. ಮನ್ಮತ ಬೇಯಿಸಿದ ಸುಮಬಾಣ ಎದೆಯಲ್ಲಿ ತನ್ನ
ಪತಿಯಾದ ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿತ್ತು. ಸತಿಯರ ಬೇಡಿಕೆಯನ್ನು ನಿರಾಕರಿಸಿರುವರು. ನನ್ನ ಪತಿಗಾದ ಮಂಗಳವನ್ನು ಯಾರಲ್ಲಿ ಕುರಿತು ಹೇಳಲಿ? ಅವರಿಲ್ಲ, ಅವರಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ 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 ಚಂದ್ರಮ, ಅಯ್ಯೋ, ಸರಗನ ಹೊರ ಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನಿನ್ನ ನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯ್ತು ದುರ್ದೋಷ ನನ್ನಿಂದ. ಚಂದ್ರಮ, ಪ್ರೇಮ ಮನಕ್ಕೆ ಪ್ರೇಮ ಮನಕ್ಕೆ ಮನದ ಶರವಣೆ ಮರಗಿದ ಕನುವಿನ ಚೆಲುವದೋ ನರಕಯಾತನೆ ಕನುವಿನ ಚೆಲುವದೋ ನರಕಯಾತನೆ ಅರಸುವದಾಸೆ ಯವನ ಬಾದ ಪ್ರೇಮ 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 ಒಳಕ್ಕೆ ನೀರಿನ ಯಮನ ಬಾದವು ಒಳಗೆ ನೀರಿನ ಮಣಿಯದ ಬೀರುವ ಅಳಲಿನ ಸೂರಿಯೋ ಮರಳಿನ ಬಾ ವನಿತಾ ಪ್ರೇಮ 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 ಸಕಲ ರಾಶಿಗಳಲ್ಲಿ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಷಸಿಯ ಸುವಾಭೂಷಣ ಆಗಿ ನಿಶಾಪತಿ ಹೆಸರ ಅಂತ ನನ್ನ ಧರ್ಮಪತ್ನಿಯು ಚಂದ್ರಲೋಕಕ್ಕೆ ಸೌಭಾಗ್ಯ ದೇವತೆ ಆ ರೋಹಿಣ ಪಿತ ದಕ್ಷ ದೇವನಿಂದ ಅಮಂಗಳ ನಿಮ್ಮ ಅಮ್ಮಂಗಳಕ್ಕೆ ನೆನಪಿದ್ದನಲ್ಲ ಕಾರಣ. ನಿಮ್ಮ ಅಮ್ಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯದ ಸ್ವಾಮಿ ನಾನು. ನನ್ನ ಅಮಂಗಳ ದೋಷವನ್ನು ಬರಿದು ಪಶ್ಚಾತ್ತಾಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಾರಿಸಿದನ ರೋಹಿಣ ಪಿತ ದಕ್ಷ ದೇವ. ಚಂದ್ರಮ್ಮ, ಸೂರ್ಯವನ್ನು ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ
ನಿನ್ನ ನೋಡದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯ್ತೇ ದುರ್ದೋಷ ನನ್ನಿಂದ. ಕವಿ ಕತ್ತಲಿ ಕವಿದು ನೋಡುತ್ತಿದೆ ದಕ್ಷ ದಿಕ್ಕುಗಳು. ಆ ದಕ್ಷದೇವು ಉಂಟಾದ ಆ ಬಡ ಹೀನತೆ ನೀನ್ಯಾರು ನನಗಾಗಿ ಮರುತ್ತಿರುವ ವೈಶಾಚೇಯವು ಅಥವಾ ಧೂಮದೇವಿಯು? ನಾನೇ ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಈ ಚಂದ್ರಮನ ಧರ್ಮಪತ್ನಿ, ಈ ಚಂದ್ರಮನ ಧರ್ಮಪತ್ನಿ ರೋಹಿಣಿಯ ನಾನು ಸ್ವಾಮಿ, ರೋಹಿಣಿಯ ನಾನು. ರೋಹಿಣ, ಚಂದ್ರಮ, ರೋಧಿಸಬೇಡ ರೋಹಿಣ. ಬ್ರಹ್ಮಾದಿ ಅಕ್ಷರ ಶಿರಕಾಂತಿಯನ್ನು ನೀನು ಏಕೆ ಹೀಗಾದೆ? ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ಚಂದ್ರಮ, ಹುಟ್ಟುವಾಗ ವಿಧಿಯು ನನಗೇಕೆ ಹಾಳು ರೂಪವನ್ನು ಸೃಷ್ಟಿಸಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಸ್ವಾಮಿ. ಪ್ರೇಮ, ಅಯ್ಯೋ ಹಾಳು ಪ್ರೇಮವೇ ಬಂದ ಬದಲಾವಣೆಗಳಲ್ಲಿ ಉಂಬಿಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಯನ್ನು ಮಾಡಿದೆ. ಹಾಳು ಪ್ರೇಮವು ಹಣವಂತನಾಗಿ ಸೌಗಂಧ ಸೌರಭದಿಂದ ಮನ್ಮಥನ ಕೋರುವ ಸುಂದರವಾದ ರೂಪವನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮವು. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನಿನ್ನು ಪ್ರೇಮಗಾತನಲ್ಲ. ಹಾಗಾದರೆ ಮತ್ತಾರು? ನಾನು ಓರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತನಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯ ಪ್ರೇಮ? ರೋಹಿಣ, ಮರಿವಹಿಸುವ ಪ್ರೇಮವನ್ನು ಯಾವಕ್ಕೆ? ಈ ನಮ್ಮ ಪ್ರೇಮದಿಂದ ನಿನ್ನ ದೀಕ್ಷಾಪಾತೆಯನ್ನು ಒತ್ತು ಬಂದುವ ಭಿಕ್ಷುಕಿ ದಾರಿಯನ್ನು ಬಿಡು. ಮಿಡಿಕೇಶ ರಾಶಿಯೇ ಯಮಭಾಸವನ್ನು ಅರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸವನ್ನು ಸಿಲುಕಿದ ನರಿ ನಾಳೆಗೆ ಬಾಳುವಂತೆ ಹಾಳಾಗುವುದು. ಯೋಚಿಸಬೇಡ ಪ್ರೇಮ ದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರೆಗೊಡ್ಡಿ ಬೇಡವೆನ್ನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಸೆರೆಗಿಡಿಯ ಮನ ಅಲ್ಲ, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮ ಮೃತ್ಯುದೇವಿ. ದಾರಿಯನ್ನು ಬಿಡು. ಪರವೇಶನ ಸೆರೆಗೊಡ್ಡಿ ಅನಂತರ ಸರಿಸುವುದು. ದಾರಿಯನ್ನು ಬಿಡು. ಚಂದ್ರಮ್ಮ, ಪರಮೇಶ ಪವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ ಪರಮೇಶ ಪವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ ಷಣ್ಮುಖನಿನ್ನಡೆ ಮಹಿಮೆಯ ಪಾಡುವೆ. ಷಣ್ಮುಖನಿನ್ನಡೆ ಮಹಿಮೆಯ ಪಾಡುವೆ. ಉನ್ನತಿ ಪಡೆಯುವ ಸಲಹೋ ನಟರಾಜ ಪರಮೇಶ ಪವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ ದುಃಖ ವಿಪ
ಪೂಜಿಪೆ ನಿನ್ನ ಪಾದ ದುಃಖ ವಿಭಂಜನ ಮಾದೇವ ಭಕ್ತಿಯ ಪೂಜಿಪೆ ನಿನ್ನ ಪಾದ ದೇವ ದೇವನೇ ಓಂಕಾರ ರೂಪನೇ ದೇವ ದೇವನೇ ಓಂಕಾರ ರೂಪನೇ ದಯ ತೋರ ದಯ ನೀಡ ಜಗದೊಡೆಯ ಪರಮೇಶ ಪವನ ಸ ಜಗದೀಶ್ವರ ಶಂಕರ ಶಂಕರ ಗಂಗಾಧರ ಪರಮೇಶ್ವರ ಲೋಕ ಕಲ್ಯಾಣಕ್ಕಾಗಿ ಶರವಣದಲ್ಲಿ ಸೇರುತ್ತಿರುವ ಶಿವಗಣೇಶ್ವರ ನೋಡಿಕೊಂಡು ಬರಲು ನನಗೆ ಅಪ್ಪಣೆಯಾಗಬೇಕು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ. ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವೋ ಶಿವಮಯವೋ ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವೋ ಶಿವಮಯವೋ ಓಂಕಾರವೇ ಶಿವಮಯವೋ ಪರಮೇಶ್ವರ ಎಲ್ಲಿಡೆ ನೋಡಿದೆ
ನಾಗಭೂಷಣನಿಗೆ. ನಲ್ಲದೇವಿ, ನಲ್ಲದೇವಿ ನೋಡಿದೆಯಾ, ನಲಿದಾಡಿ ನಮಿಸ್ತಿರುವುದ ಆ ರಾಜಹಂಸನಿ ತನ್ನ ನಲ್ಲದೇವನಿಗೆ ಆ ಮನಸ್ಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡೋ ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವುದ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದನು ದೇವ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿ ಇಂದ್ರಾದಿ ದಶಮುಖದಿಂದ ಚೆಂಡು ಮಾರ್ತು ಎಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮರದ 7 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚಿನ ಹೇಳಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರವಾದ ರಂಜಿಸುತ್ತಿರುವ ಗಂಗಾ ಪ್ರವಾಸದಂತೆ ತನ್ನೆರಡು ಸೊಂಡಗಳ ಮಧ್ಯದಲ್ಲಿ ತುಂಬಿರುವ ಮುತ್ತಿನ ಹನಿಗಳನ್ನು ಮೇಲೆ ಕೆಸುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ ನಿನ್ನ ಅಚ್ಚುಮೆಚ್ಚಿನ ಭಕ್ತಿಗಾಗಿದೆಯೋ ಧರಿಸಿರೋಣ ಇದೊಂದು ರೂಪ. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಪುರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿಂ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಬಯಸಿದ ನೀನು ಒಡವಳೆ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ. ನೀ ಕಾಣಲುವೆ ಪರಮೇಶ್ವರಿ. ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ದುರ್ಸರ್ಜಿ ಎಂದು ಅಲಂಕಾರ ಭೂಷಿತಳಾಗಿ ನನ್ನನ್ನು ಬಲಿಸಲು ನಾನಿತ್ತೇ ನಿನಗೊಂದು ಸುಂದರವಾದ ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದ ಅಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಬಯಸಿದ ಆತಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಜಾದೀಪ ಗೌರಿ ಬಾಸುರೆ ಗೌರಿ ಸೋದರೇ. ರಜಾದೀಪ ಗೌರಿ ಬಾಸುರೆ ಗೌರಿ ಸೋದರೇ. ರಜಾ
ಮೋಕ್ಷದ ಶಾಂತಿ ಬೇರುವೆ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೇರುವೆ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೇರುವೆ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೇರುವೆ ಸುಧಂಕರಿಯ ಸುಧಿ ಜಯನ ರಾದೀಪ ಗೌರಿ ಬಾಸುರೆ ಗೌರಿ ಸೋದರೇ ರಾದೀಪ ಗೌರಿ ಬಾಸುರೆ ಗೌರಿ ಸೋದರೇ ಗೌರಿ ಸೋದರೇ ಗೌರಿ ಸೋದರೇ ಸಾಂಬವಿ ಸೂರ್ಯದ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓಡೋ ಭಕ್ತರ ಬರುವಿಕೆಯನ್ನು ತೋರುತ್ತದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ನಿಶ್ಚಯ ಸೂರ್ಯ ಸುದರ್ತನು ಇಂದು ಆ ರಜದ ಬಂಡೆ ಮೇಲೆ ತನ್ನ ಸಾಸಿನ ಕಿರಣವನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕೆ ಜಲದಂತೆ ಒಳಿತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರ ಬಂಧಿಸಲು ನೀನಲ್ಲವೇ ಸೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆ ಎದುರು ನೋಡ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಪರಮಾತ್ಮ ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಧರನ ತುಂಗವೇ ಭೂಷಣ ಅಂಗದ ನಯನ ತುಂಗವೇ ಭೂಷಣ ಬೃಂದಾವಲಿಯ ಸೊಬಗಿನ ಸಿರಿಯ ಬೃಂದಾವಲಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗದ ನರನ ಜಂಗಮ ರೂಪನ ಅಂಗದ ನಯನ ಜಂಗಮ ರೂಪನ ಮಂಗಳ ನೀಡುವ ಲಿಂಗರಾಜನೆ ಮಹಾದೇವನ ಕರುಣಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವ. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು. ಸಹೋದರಿ, ಕಗ್ಗಲಿನ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆ. ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನಮಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಎಳಿಸತಿ ಹೇಳು, ಇನ್ನೇನು ಹೇಳಬೇಕಾದ್ರೆ ಎಲ್ಲನೂ ಎಳೆ ಬಿಡು. ಎಷ್ಟಾದರೂ ಅಣ್ಣ ತಂಗಿ ಬಾಂಧವ್ಯನೇ ಬಾಂಧವ್ಯ. ಆಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಆಗಲ್ಲ ಸತಿ. ತಂದೆಯ ಮನೆಗೆ ಹೋದರಂತೂ ಸಿರಿ ಸಂಪತ್ತು
ತಂದೆ ಮನೆ ಸಿರಿ ಸಂಪತ್ತಿನ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನೇ ಅಲೆಗಳುವರು. ಅಣ್ಣ ತಮ್ಮನ ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮನ ಕಂಡರೆ ಪೂರ್ತಿ ಪ್ರಾಯ, ಇನ್ನು ತಂದೆ ಮನೆಗೆ ಹೋದರಂತೂ ಪುರುಷಾಪ್ರಾಯ. ಅಲ್ಲದೆ ಪಂಚಪುರುಷಗಳಿಂದ ನಿರ್ಮಿಸಿದರು ಪತಿಯ ಮಂದಿರಕ್ಕಿಂತಲೂ ತಂದೆ ಮನೆ ಮೇಲೆಂದು ಹೇಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶುವನ್ನು ಕೈ ಹಿಡಿದ ನೀನೇ ನಿತ್ಯ ಸುಮಂಗಲಿ. ಕೇಳಿದೆ ಸತಿ ನಿನ್ನ ಸಹೋದರ ಮಾತನ್ನ. ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವೇನೂ ಭೂತೇಶ್ವರ. ನಿನ್ನ ಮನೆ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯನಾದ ಪೀಠವನ್ನು ಕುಳ್ಳಿರಿಸುವೆಯ? ಅದಿರಲಿ ಶರೈಸನ್ಯ, ನಿನ್ನ ಬರುವಿಕೆಯನ್ನು ನೋಡುತ್ತಾ ಏನೋ ಒಂದು ಕಾರಕೂರಿಯು ತೋರುತ್ತಿರುವುದು. ಆದರೂ ನಿನ್ನನ್ನು ನೋಡಿದಾಯ್ತು. ಆ ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ನೋಡಿದ ಆ ಲಭ್ಯ ಆ ಬ್ರಹ್ಮದೇವನು ಇಲ್ಲಿಗೆ ಬರಲಿಲ್ವಲ್ಲ? ಅತ್ತ ನೋಡು ಜಗದೀಶ್ವರ, ಬ್ರಹ್ಮದೇವನು ಇತ್ತಲೇ ಬರುತ್ತಿರು. ಕನಕಗಿರೀಶ ಈ ಸಮಾವೇಶ ಸುರರನು ತೊರೆಯ ದೇವಗೌರೀಶ. ಕನಕಗಿರೀಶ ಈ ಸಮಾವೇಶ ಸುರರನು ತೊರೆಯ ದೇವಗೌರೀಶ. ಕರುಣವ ತೋರು ಸಲಹೋ ದೇವ, ಕರುಣವ ತೋರು ಸಲಹೋ ದೇವ, ನಂಬಿದ ದೀನರ ಕಾಯೋ ದೇವ. ನಂಬಿದ ದೀನರ ಕಾಯೋ ದೇವ. ಕನಕಗಿರೀಶ ಸಮಾವೇಶ ಸುರರನು ತೊರೆಯೋ ದೇವಗೌರೀಶ. ದೀನ ಭಾವತಿ ಹೊರ ಇಡುತ್ತಿರಲು, ಅಮರದಿ ತೇಜದಿ ಬೆರೆಯುತ್ತಲಿರಲು. ದೀನ ಭಾವದಿ ಬೆರೆಯಿಡುತ್ತಿರಲು, ಅಮರದಿ ತೇಜದಿ ಬೆರೆಯುತ್ತಲಿರಲು. ಕರುಣವ ತೋರೋ ಸಲಹೋ ದೇವ, ಕರುಣವ ತೋರೋ ಸಲಹೋ ದೇವ. ಕನಕಗಿರೀಶ ಈ ಸಮಾವೇಶ ಸುರರನು ತೊರೆಯೋ ದೇವಗೌರೀಶ. ಪರಮಾತ್ಮನಿಗೆ ನಮಸ್ಕರಿಸುವನು. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಸೇವವಲ್ಲದೆ ಮತ್ತೇನು ಆದ ಶಕ್ತಿ? ನಿರಂಜನ ದೇವನಾದ ಪರಶಿವನ ಆಶೀರ್ವಾದ, ಪರಶಿವನ ಕರುಣೆಯು ಅಲ್ಲಿ ಕುಳಿತಿರುವ ನಾರಾಯಣ ಬೆಂಬಲವು ನನಗಿರುವಾಗ ಸತ್ಯಲೋಕದಲ್ಲಿ ಎಲ್ಲರೂ ಸೇಮದಿಂದ ಇರುವರು. ವೇಗಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೂ ಯಾರೋ ಬರೋದಿಲ್ಲ ಪರಮಾತ್ಮ. ನಿಮ್ಮ ದರ್ಶನ ಪಡೆಯಲು ಬರುವುದೇ, ನಿಮ್ಮ ಅಮರೆಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕಾಗಿ ನಮ್ಮ ಕರ್ತವ್ಯ. ಹಾಗಾದರೆ ನಮ್ಮಿಂದ ಆಗಬೇಕಾದ ಕರ್ತವ್ಯ ಏನು? ದೇವದೇವ ಸುರಭೂಮಿಯು ಒಡನಿಲ್ಲದ ವಸ್ತುವಂತೆ ಕಂಗಲಾಗಿ ಕಸಿಯುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ಅವರಿಗೆ ನಿಮ್ಮ ಕರುಣಾಮೃತವನ್ನು ಬೇಕಾಗಿರುವುದು. ಕೇಳಿದೆ ಸತಿ, ಭಕ್ತರ ಭಿನ್ನಾಹವನ್ನ. ಇದೇನ್ ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ
ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯ್ತಲ್ಲವೇನು? ಆಗಲ್ಲ ಸತಿ. ಭಕ್ತರು ಅಮೃತ ದೇಹಿಗಳು. ಅವರಿಗೆ ಬಹುಬಂಧವಿಲ್ಲ ಈಗದಲ್ಲಿ ಪಗದಲ್ಲಿ ಕೈಲಾಸದಲ್ಲಿ. ಆ ಭಕ್ತಿ ನರಿತವನೇ ಅವನೇ ಭಾಗ್ಯವಂತರು. ಅವರು ಭಾಗ್ಯವಂತರು. ಅವರು ನಿಮಗಿಂತಲೂ ನನಗೆ ಹೆಚ್ಚಿನ ಕರೆಯಿತರಾಗಿರೋರು. ನನಗಿಂತಲೂ ಭಕ್ತರೇಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡು? ಜಲದ ಮೇಲಿನ ತಾವರಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀ ಅರಿತಿಲ್ವಲೇ ಪರಮೇಶ್ವರಿ, ಭಕ್ತರಾದ ಶರಣಸತಿ ಲಿಂಗಪತಿಯಿಂದ ವೇದಘೋಷವನ್ನು. ಧನ್ಯಳಾದೆನು ದೇವಾ, ಧನ್ಯಳಾದೆನು. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಮಮ ದೇವ ಪಾಲಯ ಪರಶಿವನೇ. ಪಾಲಯ ಪರಶಿವನೇ ಮಮ ದೇವ ಪಾಲಯ ಪರಶಿವನೇ. ದಕ್ಷನ ಶಾಪವ ಕಳೆಯುವುದನ್ನು ದಕ್ಷನ ಶಾಪವ ಕಳೆಯುವುದನ್ನು ಮರಾಜನು ಕರಿ ಕಲಿಸೋ ದೇವ ಪಾಲಯ ಪದ ಶಿವನು ಮಮ ದೇವ ಪಾಲಯ ಪದ ಶಿವನು ದೇವಾ ದೇವಾ ಶಾಂತನಾಗು. ಪರಮೇಶ್ವರ, ಕಳಹೀನನಾದ ಈ ಚಂದ್ರಮನಿಗೆ ಕಾಪಾಡಬೇಕೆಂದಿಗೋ ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ್ಮ. ಶಾಂತಿ ಎಲ್ಲಿಂದ ಬಂತು ಪರಮೇಶ್ವರ ನನಗೆ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ನಿನಗೆ ಕೈಲಾಸದಲ್ಲಿ? ಈಗ ಶಾಂತವಾಯಿತು ಬ್ರಹ್ಮದೇವ. ಕಂಬಾಣ ಕಬ್ಬಿಣದ ಉರಿ ಜಾಲೆಯಂತೆ ಉರಿಯುತ್ತಿರುವ ನನ್ನ ಉದರ ಅಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ್ಮ, ನಿನಗಾಗಿತ್ತೇಕೆ ಈ ಪರಿಭವ? ಯಾರಿಂದ ನಡೆಯಿತು? ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದಿಗೋ ಬೇಡಿಕೊಳ್ಳುವೆನು. ಭಯ ಪಡಿಬೇಡ ರಜನಿಪತಿ. ನಿನ್ನನ್ನು ಧರಿಸಿರುವ ನನ್ನ ಜಟಾಜೂಗ್ರ ಭಾಗದಲ್ಲಿ ಅಲ್ಲಿ ನಿನಗಾಗೋದು ಸುಖ ಸಂಪತ್ತುಗಳು. ಈಗೋ ನಿನಗಾಗಿ ಖರೀದಿಸಿರುವ ದಕ್ಷ ಶಾಪ ವಿಮೋಚನೆಯನ್ನ. ಚಂದ್ರಮ್ಮ, ನಿನ್ನ ಗಗನ ಮಾರದ ದಿನಚರಣೆಯಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಡೆ ಹೆಚ್ಚಾಗಿ ಸೂಕ್ಷ್ಮ ಪಕ್ಷದಲ್ಲಿ ಸೋಡಿಸಿದ ಕಲಾವಾಗಿ ಚೇರಮನಾಗಿ ಮೆರೆದು ಕ್ಯಾಂತನಾಗು. ಧನ್ಯನಾದನು ದಯಾಕರಣ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ ಕಂಡಂತಾಯ್ತೆ ಆ ದಕ್ಷ ಬ್ರಹ್ಮನ ಮಾಡಿದ ಕಾರ್ಯವನ್ನು. ದೇವ, ಪಾವನಾದ ಚಂದ್ರಮನು ನಿಮ್ಮ ದಿವ್ಯ ದರ್ಶನದಿಂದ ಚಂದ್ರಮ, ಪವಿತ್ರ ದೇವನಾದ ವಿಶಾಲವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಸ್ಥ. ಏನಿದೆ ಆಗಿ ಮೂರು ಮೂರ್ತಿಗಳ ದರ್ಶನ ಪಡೆದ ನಾನು ದಕ್ಷ ತಾಪದಿಂದ ರೈತನಾದನು. ಭೂತೇಶ್ವರ, ಕಾಲ ಅತೀತವಾಯಿತು. ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆ ಉಂಟು. ಆಗಬಹುದು. ಶಿವೋಹಂ. ಜೂಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಪ್ರೇಮ ಕೂಟ ನಟ ನಿವಾಸ ದಿಟ ನಟವರ ಪಂಡಿತ
ಜಟ ಜೋಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಜಟ ಜೋಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಪ್ರೇಮ ಕೂಟ ನಟ ನಿವಾಸ ಮಹಾದೇವ ಪ್ರೇಮ ಕೂಟ ನಟ ನಿವಾಸ ಬಿಟ ನಟವರ ಪಂಡಿತ ಜಟ ಜೋಟ ಮಹಾದೇವ ಗಿರಿಜಾವರ ಡಮರುಗದರ ಗಿರಿಜಾವರ ಡಮರುಗದರ ಶಂಕರ ಶಿವ ಶಂಕರ ಮಹಾದೇವ ಶಂಕರ ಶಿವ ಶಂಕರ ಕೃಪಾಸಾಗರ ಗಣಗಂಭೀರ ಉಪಾಸಾಗರ ಗಣಗಂಭೀರ ಬಾರವಾರ ಸುಂದರ ಮಹಾದೇವ ಬಾರವಾರ ಸುಂದರ ಜಟ ಜೋಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಪ್ರೇಮ ಕೂಟ ನಟ ನಿವಾಸ ಮಹಾದೇವ ಪ್ರೇಮ ಕೂಟ ನಟ ನಿವಾಸ ಬಿಟ ನಟವರ ಪಂಡಿತ ಜಟ ಜೋಟ ಬಸುಪತೆ ಸ ಬಸುಪತೆ ಸ ಬಸುಪತೆ ಸ ಪಾಲಕ ರೋಕನೈತ ಪಾಪನಾಥ ತ್ರಿಭುವನ ಪರಿಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ಮಹಾದೇವ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ನಿಸೂಲ ಧರಸಿ ನೇತ್ರ ಧರಸಿ ಕೊಂಡನು ಪಾಲಕ ನಿಸೂನ ಧರಸಿ ನೇತ್ರ ಧರಸಿ ಕೊಂಡನು ಪಾಲಕ ಜಟ ಜೋಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಪ್ರೇಮ ಕೂಟ ನಟ ನಿವಾಸ ಮಹಾದೇವ ಪ್ರೇಮ ಕೂಟ ನಟ ನಿವಾಸ ಬಿಟ ನಟವರ ಪಂಡಿತ ಜಟ ದಕ್ಷ ಬ್ರಹ್ಮಣ ಶಾಪದಿಂದ ನಳಿದಿದ್ದ ಚಂದ್ರಮ ಯಾಕೊಳವು ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿದನು. ಆದಿಂದ ದಕ್ಷ ಬ್ರಹ್ಮನು ಪರಮೇಶ್ವರ ತನ್ನ ಜಾಮಾತನೆಂದು ತಿಳಿಯದೆ ತಾನೇ ಶಿವನೆಂದು ಶಿವನು ತನ್ನ ಜಾಮಾತನೆಂದು ಅಟ್ಟಾಸೆಯಿಂದ ಮೆರೆಯುತ್ತಿರುವನು. ಇರಲಿ, ನಾನೀಗಲೇ ಮುಂದೆ ಹೋಗಿ ಮುಂದೆ ನೋಡಿಕೊಂಡು ಮುಂದಿನ ಕಾಲದಲ್ಲಿ ವರ್ತಿಸುವನು. ಮಹಾದೇವ ಮಹಾದೇವ ಬಸುಪಚೇತ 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 ಪಾಲಕ ಲೋಕನೈತ ಪಾಪನಾಥ ತ್ರಿಭುವನ ಪರಿಪಾಲಕ ಮಹಾದೇವ ಲೋಕನೈತ ಪಾಪನಾಥ ತ್ರಿಭುವನ ಪರಿಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ನಿಸೂಲ ಧರಸಿ ನೇತ್ರ ಧರಸಿ ಕೊಂಡನು ಪಾಲಕ ನಿಸೂಲ ಧರಸಿ ನೇತ್ರ ಧರಸಿ ಕೊಂಡನು ಪಾಲಕ ಜಟ ಜೋಟ ಗಂಗಾ ಮಕುಟ ಕಸಿಲಲಾಟ ಶೋಭಿತ ಪ್ರೇಮ ಕೂಟ ನಟ ನಿವಾಸ ಮಹಾದೇವ ಪ್ರೇಮ ಕೂಟ ನಟ ನಿವಾಸ
ಮನು ಮನು ವ್ಯಾತ್ರಮ ವಿದೇತಿ ಮನದ ಸರ್ರೆ ಮನು ಮನು ಯಾತ್ರಮ ವಿದೇತಿ ಮನದ ಸರ್ರೆ ತೋರ್ಪುಟ್ಟು ಒಂದ ಮೋರ್ ಪಲ್ಲಿ ಚಂದದಿಂದಲೇ ಅಂದ ಮೇರುತ್ತದೆ ನನ್ನ ಕೋಪಿಯೋ ಒಂದ ಮೋರ್ ಪಲ್ಲಿ ಚಂದದಿಂದಲೇ ಅಂದ ಮೇರು ನನ್ನ ಕಾಂತಿಯ ಚಂದಿರ ನಂದನ ತುಂಬಿದ ತನದೆ ಚಂದಿರ ನಂದನ ತುಂಬಿದ ಚಂದಿರ ನಂದದಿ ತುಂಬಿದ ಸೆರೆದಿ ಚಂದಿರ ನಂದನ ತುಂಬಿದ ತನದೆ ಚಂದಿರ ನಂದನ ತುಂಬಿದ ಇಂದು ಕಾಮದು ಗೆದ್ದೆಯೋ ಎಲ್ಲಿ ಮನದ ಸರ್ರೆ ತೋರ್ಪುದು ಮನು ಮುನಿಯಾತಮ ವಿದ್ಯಾರ್ಥಿ ಮನದ ಸರ್ರೆ ತೋರ್ಪುದು ಕಣ್ಣನ್ನು ಬೀಸುವ ತಂಗಾಳಿಯು ಪುಸ್ತಕಾರವ ಬೀಸುತ್ತಲಿರಲು ಕಣ್ಣನ್ನು ಬೀಸುವ ತಂಗಾಳಿಯು ಪುಸ್ತಕಾರನ ಬೀಸುತ್ತಲಿ ಪಾದವನೇತ ಉರಿಯುತ್ತಲಿರಲು ಪಾದವನೇತ ಉರಿಯುತ್ತಲಿ ಇಂದು ಕಾಮನು ಗನ್ನೆಯೋ ಎಲ್ಲಿ ಮನದ ಸರ್ರೆ ತೋರ್ಪುದು ಮನು ಮುನಿಯಾತಮ ವಿದ್ಯಾರ್ಥಿ ಮನದ ಸರ್ರೆ ತೋರ್ಪುದು ಮನದ ಸರ್ರೆ ತೋರ್ಪುದು ಮನದ ಸರ್ರೆ ತೋರ್ಪುದು ಕಣ್ಣನ್ನು ಬೀಸುವ ತಂಗಾಳಿ ಪುಸ್ತಕಾರನ ಬೀಸುತ್ತಲಿರಲು ಕಣ್ಣನ್ನು ಬೀಸುವ ತಂಗಾಳಿ ಪುಸ್ತಕಾರನ ಬೀಸುತ್ತಲಿ ಪಾದವನೇತವು ಉರಿಯುತ್ತಲಿರಲು ಪಾದವನೇತವು ಉರಿಯುತ್ತಲಿ ಎಂದು ಕಾಮುದು ಗೆಲ್ಲೆಯೋ ಎಲ್ಲಿ ಮನದ ಸರ್ರೆ ತೋರ್ಪುದು ಮನು ಮುನಿಯಾತವು ಎಲ್ಲಿ ಮನದ ಸರ್ರೆ ತೋರ್ಪುದು ಮನದ ಸರ್ರೆ ತೋರ್ಪುದು ಮನದ ಸರ್ರೆ ತೋರ್ಪುದು ಏನು ಈ ಕಮ್ಮಂಡಲಲ್ಲಿ ಪರಿಶೋಭಿಸುವ ಗಂಗಾ ಜಲವು ತಂಪಾಗಿ ಬೀಸುತ್ತಾ ಮಂದಮಾರುತನು ಇಂದಿನ ದಿವಸ ಉಷ್ಣಾಕಾರವಾಗಿ ತೋರುತ್ತಿರುವುದಲ್ಲ. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರದ ಕಾಡಿನಂತೆ ನಿಬಿಡವಾಗಿ ತೋರುತ್ತಿರುವುದು. ಹೌದು, ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೊನೆ ಗುಲಾದಿತ್ತೋ ಮನೆ ಮೊನೆ ಗುಲಾದಿತ್ತೋ ಮನೆ. ಮೃಗದೇವ, ಈಗ ವನವನೋಡೆ ಮನಕ್ಕೆ ಮೊನೆ ಗುಲಾದಿತ್ತೋ ಮನೆ ಮೊನೆ ಗುಲಾದಿತ್ತೋ ಮನೆ. ಮೃಗದೇವ, ವಸುಂಧರ ಗಣಕೃಪಾದಯಾಳು ನಮಿತೆ ವಿನಯದಿಂದ ತಮ ಪಾದ ಯೋಗಕ್ಕೆ. ಮೃಗದೇವ, ವಸುಂಧರ ಘನಕೃಪಾದಯಾಳು ನಮಿತೆ ವಿನಯದಿಂದ ತಮ ಪಾದ ಯೋಗಕ್ಕೆ. ಮೋದವಾಯ್ತು ಮನದೊಳೆ
ನಮಸ್ಕರಿಸೋಣ. ಬಾ ವಸುಂಧರ, ಬಾ ವಸುಂಧರ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವು ತೋರುತ್ತಿದ್ದಿಲ್ಲ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಬೃಹತ್ಮಂತನು ಮಹೇಂದ್ರನಿಂದ ಒಂದು ಅಮೃತದ ಕಳಶವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಆ ಯಾವ ಅಮೃತ ಕುಳವನ್ನು ತೆಗೆದುಕೊಂಡು ಹೋಗುವ ಕಾರಣದಲ್ಲಿ ನೀನು ನಿರಂತರವಾಗಿರುವೆ. ಮಹಾತ್ಮನೆ, ನಾಳಿನ ಸತ್ರೆಯಾಗದ ಮಹೋತ್ಸವಕ್ಕೆ ಶ್ರೀಮನ್ನಾರಾಯಣನು ಶಿವನಾಮ ಸುಧಾಮೃತವೆಂಬ ಒಂದು ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕಾಗಿ ನಾನು ಅಲ್ಲಿಗೆ ಹೋಗುತ್ತಿರುವನು. ಈ ವಿಷಯವು ತಮಗೆ ತಿಳಿಯದೆ? ತಿಳಿದಿದ್ದರೂ ಇರಬಹುದು, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಊಟವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು, ಆದರೂ ಸಾಧ್ಯವಿಲ್ಲದವನು ಗಗನಕ್ಕೆ ಎಂದು ಆದಲೆಂದು ಹಂಬಲಿಸದಂತಾಯ್ತು ದೇವತೆಗಳ ಮನಾರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶಿ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಈಶ್ವರನು ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿಸುತ್ತಿರುವ ಬಾವಿಯ ರಾಟೆಯಂತೆ ವಿಷದ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ಮದ ಅನುಬಂಧಗಳನ್ನು ಬಳಸಿಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕದ ಹಂಗಿಲ್ಲ ಪರದೇಶಿಗೆ. ಪರದೇಶಿಯ ಸುಖವನ್ನು ಬಯಸುವವರಿಗೆ ಮಾತ್ರ ಪರದೇಶಿಯು ಪರಮಾತ್ಮನಾಗಿ ಕಾಣಿಸುವನು. ವಸುಂಧರ, ಸಾಕು ನಿಲ್ಲಿಸು. ಇರುವೆ ಕಣ್ಣಿಗೆ ಸೋಸುವೆ ಕೊಡದಂತೆ ಪೋಷದ ಕಿಲಾಜಲವು ಪಿಪಿಲಾ ಕನ್ನದಲ್ಲಿ ಸಮುದ್ರವಾಗಿ ಕಾಣಿಸಿಕೊಳ್ಳುತ್ತದೆ. ಆ ಪರಶಿವನು ನಿನಗೋರು ಮಾತ್ಮ, ನನಗಲ್ಲ. ಹಾಗನ್ನಬಾರದು ಭೃಗುದೇವ. ರಸದಲ್ಲಿ ಇಕ್ಸು, ಇಸದಲ್ಲಿ ಹಾಲಾಹಲ ಎಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನೂ ಹೋಗಿ ಬರುವನು. ವರ್ಣ ಸತ್ರಯಾಗ. ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಕಾಮಕ್ಕೆ ಕಣ್ಣೆರಡು, ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳು, 4 ತಲೆಗಳನ್ನು ಧರಿಸಿರುವನ ಆ ವೈದಿಕನಾದ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ತೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ನಿಂತಿರುವನ ಆ ವಿಷ್ಣು. ಇವರುಗಳು ಸತ್ಯಾಗದಲ್ಲಿ ಭಾಗವಹಿಸಿರುವಂತೆ ಇನ್ನು ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಮುಖಗಳನ್ನು ಬಂತು. ಕೈಲಾಸದಲ್ಲಿ ಯಾವಾಗಲೂ ತಾಳಕ್ಕೆ ತಕ್ಕಂತೆ ತಕತೈ ತಕತೈ ಎಂದು ಕುಳಿತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡಿರುವಂತೆ. ಅಗ್ರ ಪೂಜೆಗೆ ಓ ಪರಶಿವನಿಗೆ ಹಣೆಯನ್ನು ಕಣ್ಣಿಟ್ಟು, ನನಗೆ ಓದರಲ್ಲಿ ಕಣ್ಣಿಟ್ಟು, ಓದರಿಂದ ಓ ಪರಶಿವನು ನನಗೆ ಸರಿಸಮಾನರು. ಅದರಲ್ಲೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣು ವಿವೇಕಿದರೆ ಅವನಿಗೆ 2ನೇ ಮೂರ್ತಿಯಾಗಿರುವನು. ನಮ್ಮ ಅವನೋರ್ವ ಸಾಮಾನ್ಯ ವೇಷಧಾರಿಯ ಪುರೋಹಿತ ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಸೃಷ್ಟಿಸಿದರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಇಂದಿನ ದಿವಸ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿರುವುದಲ್ಲ. ಈ ಶಿಲಾತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು.
ದದಚಾದ್ರಿ ವಾಸ ರಮ್ಯ ಕಾಣುವ ನೋಡು ನಂದನವ ದದಚಾದ್ರಿ ವಾಸ ರಮ್ಯ ಕಾಣುವ ನೋಡು ನಂದನವ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಭೃಗುಮೌನಿ ನೇತ್ರವಿದು ಸೋಪು ತಿಂತು ದದತಾದ್ರಿ ವಾಸ ರಮ್ಯ ಕಾಣುವ ನೋಡು ನಂದನವ ಭೃಗುಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ ಭೃಗುಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ ಶ್ಯಾಮ ನೋಡೆ ಭೃಗುಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ ಇದು ಯೋಗ ಭಾಗ್ಯವಿದು ನಾಗಭೂಷಣನೆ ಯಾಗಬೇವನು ಕರುಣಿಸನೆ ಇದು ಯೋಗ ಭಾಗ್ಯವಿದು ನಾಗಭೂಷಣ ಯಾಗಭೂಷವನು ಕರುಣಿಸನು ತುಂಗಧರ ಗಂಗಾಧರ ತುಂಗಧರ ಗಂಗಾಧರ ಪುಂಗಿವರ ಲಿಂಗಧರ ಭೃಗುಮೌನಿ ನೇತ್ರ ರಮ್ಯ ಕಾಣುವ ನೋಡು ನಂದನವ ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಜಿ ನಾ ಮನವೊಲಿದೆ ಚಕ್ರಧರ ವ್ಯಕ್ತಿವರ ಭಕ್ತಿಕರ ಭಕ್ತಿಕರ ಚಕ್ರಧರ ವ್ಯಕ್ತಿವರ ಭಕ್ತಿಕರ ಭಕ್ತಿಕರ ಭೃಗುಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು ಈ ವನೆ ಮಧ್ಯದಲ್ಲಿ ಒಂದು ದಟ್ಟವಾದ ವೃಕ್ಷದ ಅಡಿಯಲ್ಲಿ ಯಾವಳು ಗಂಧರ್ವ ಸುಂದರ ಅಲ್ಲೂ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿಸಿ ರಾಶಿಯನ್ನು ಹೊಸಗಲು ಒಣಗಿಸಲು ಭೃಗು ಗರ್ಭದಿಂದ ಮನಗಿರೋಳೋ ಏನು ಎಂಬುದಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಮತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಆ ಸರೋವರದಲ್ಲಿ ಈಜಾಡಿ ತನ್ನ ತನುಸಾಪನ್ನು ಸಹಿಸಲಾರದೆ ತನ್ನೆರಡು ಕಾಲಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲಗಳನ್ನು ಕಣ್ಣಿನ ಪಕ್ಕದಲ್ಲಿ ಇರಿಸಿ ಕಣ್ಣನ್ನು ಪತರಿಸಿ ವೈರಿಗಳಾದ ಕಿರಾತಕರು ಯಾರೋ ಏನು ಎಂದಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಸದಾಶಿವ ಮೂರ್ತಿಯೇ, ಪ್ರಪಂಚದಲ್ಲಿ ನಿಮಗೆ ತಿಳಿದಿರುವ ಆಶ್ಚರ್ಯವಾದ ಕಾರ್ಯವು ಯಾವುದಿರುವುದು? ಆ ಮರದಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿದೆ ಜನಾರ್ದನ. ಕಾಡಿನ ಮಧ್ಯದಲ್ಲಿ ವಿಗರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದ ಅಡಿಯಲ್ಲಿ ಅದೆಷ್ಟು ಗರ್ಭದಿಂದ ಮಡಗಿರುವನ ಆ ಭೃಗುದೇವ. ಸರ್ವೇಶ್ವರ, ಗರ್ಭವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವೇ ಭೃಗುದೇವ, ಎಚ್ಚರವೈತೆ ಭೃಗುದೇವ. ಎಚ್ಚರವೇನು ನಾರಾಯಣ, ಎಚ್ಚರವೇನು ನಾರಾಯಣ. ಎಚ್ಚರವೇನು ನಾರಾಯಣ. ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿರುವನು. ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು ಅವನೇ ಪರಮಾತ್ಮನಾದ ಪರಶಿವನು. ಸ್ವಲ್ಪ ಜೈನ ಪರಮಾತ್ಮನಾರು ಪರಶಿವನಾರು
ನೀವಿರುವರು ಇನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದರಲ್ಲಿ ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಭೃಗುದೇವ, ಗಂಧರ್ವ ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವನು. ಆ ಯಾಗದ ಅಗ್ರಪೂಜಾ ದೇವನಾದ ಸಾಂಬ ಶಿವನ ಮೂರ್ತಿಯೇ ಕರೆದುಕೊಂಡು ಹೋಗುವೆನು. ಎಲ್ಲಿಗೆ? ನಿಮ್ಮ ಪಾದವನ್ನು ಒತ್ತಿ ಮುಂದೆ ಹೋಗುವೆನು. ಇಂದು ಖುಷಿ ಕೂತ್ಕೋ. ಭೃಗುವರ ನೀಮೆಯ ಭೃಗುತರ ಚರಣವು ಆಡುತ್ತಲಿವುದು ರಾಗಸದಿ. ಭೃಗುವರ ನೀಮೆಯ ಭೃಗುತರ ಚರಣವು ಆಡುತ್ತಲಿವುದು ರಾಗಸದಿ. ನಯನವೋ ಮೆರೆಯುತ್ತಲಿರುವೆ ಚರಣ ನಯನವೋ ಮೆರೆಯುತ್ತಲಿರುವೆ ರವಿವರ ತೇಜದಿ ತವ ಚರಣ ಭೃಗುವರ ನೀಮೆಯ ಭೃಗುತರ ಚರಣವು ಆಡುತ್ತಲಿರುವುದು ರಾಗಸದಿ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡೆಯ ನನ್ನ ಪಾದದಲ್ಲಿ ಪಾದಾಂಗುಲಿ ಸದಾಶಿವನ ಅಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಲಿ ನೇತ್ರವನ್ನು ಕಂಡು ಧನ್ಯನಾದೆ. ಅದರಲ್ಲಿ ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ನಿನ್ನೊಡನೆ ಮೌನವಲ್ಲದೆ ಮಾತೇನು ಬುರುಗುಸಿ? ಹಾಗಾದರೆ ನನ್ನೊಡಲು ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ ಇಲ್ಲ, ನಿನ್ನೆ ಅಂತ ವಿವೇಕ ರೈತರೊಡನೆ ಈ ಸದಾಶಿವ ಮೂರ್ತಿಯು ನಿನ್ನ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹು ಜಾಣನೇ. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕ ರೈತರೇ? ಅದು ನೀನೇ ಆಲೋಚಿಸಬೇಕು ಬುರುಗುಸಿ. ಕೇಳು, ಕಾಡಿನ ಮಧ್ಯದಲ್ಲಿ ಬೆಳೆದು ನಿಂತಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಲ್ಲಿ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ಜಯಿಸುತ್ತಾ ವಿಷಯ ಆನಂದಗಳು ನಿನ್ನ ಜೀವಾತ್ವ ಬರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಹುತ್ತಿನ ಮಣ್ಣಿನಂತೆ ದಿನೇ ದಿನೇ ನಿನ್ನ ಅಹಂಕಾರವನ್ನು ಮೈಬಣ್ಣವನ್ನು ಮುಚ್ಚುತ್ತಿರುವುದು. ಯಾವಾಗಲೂ ಬಹು ಮಮತೆಯಿಂದ ತಲೆಗೆಲೆ ತಿನ್ನೆ ಮೇಕೆಯು ತುಪ್ಪದ ಸವೆಯನ್ನು ಬಯಸದು. ಮಹಾತ್ಮ ಬುರುಗುಸಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎದ್ದು ಬಂದ ಕಡಿ ಹೆಬ್ಬುಲಿಯಂತೆ ಕಬ್ಬಿನ ಬಯಸಂದತೆ ಆಯ್ತು. ಕೇಳು, ಕಂತೆರು ನೀನು ನೋಡು, ನಿನ್ನ ಆತ್ಮ ಯಾರು ಎಂದು ವಿಚಾರಿಸು. ಧರ್ಮಕ್ಕೆ ಸಿರುವಾಗಿ ಸ್ತುತಿಯಾಗು. ಅದು ನಾನಿಂದ ನಿನ್ನ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಕೈಲಾಸದಲ್ಲಿ ಆ ನಿನ್ನ ಗೊಡ್ಡು ಕಣಗಳಿಗೆ ನಿಧಾನಿಸು ಜನಾರ್ದನ. ನೀವಿರುವರು ಒಂದೇ ಸಂಕಲ್ಪವನ್ನು ಬಯಸಿ ಬಂದು ನನ್ನಲ್ಲಿ ವೈರತ್ವ ಸಾಧಿಸುತ್ತಿರುವರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಅಲ್ಲಿಗೆ ನಾನು ಒಂದೆರಡು ಗಳಿಗೆಯಲ್ಲಿ ಬಾ ಕೌಶದಾರಿ, ನೀ ತಡೆ ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ. ಈ ಬಂತು ಮುನಿಗೆ ವಂಚನೆ ಮಾಡಿದ ಹೋಗಿ. ನಾನೇ ಮುನಿಗೆ ವಂಚನೆನೂ ಮಾಡಿಲ್ಲ. ನೋಡಲ್ಲವೇ, ಮುನಿಗಳಲ್ಲಿ ಅಗ್ರಸ್ಥಾನ ವಹಿಸಿರುವ ಮೃಗುದೇವ. ನೀನಾದೇ ಅಗ್ರ ಸ್ಥಾನದಲ್ಲಿ, ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಒಂದೆಣ್ಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿ ನೇತ್ರವನ್ಯಕ್ಕೆ ಕಿತ್ತಿಸಿದೆ. ಇದೇ ನೀನು ಕಲಿತಿರುವಾದ ಮಾತ್ರವಾದ ಮೋಸ. ಮೋಸವಲ್ಲ, ಋಷಿ ಓರ್ವನ ಅವನಿಗೆ ಉಪಕಾರವನ್ನು ಮಾಡಿದ ಕಾರ್ಯವೋ ಮೋಸವೇ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುವೆ? ಪ್ರೋಯತ್ತಿತ್ತ ಅವರಿಂದ ಯಾರಿಗೆ ಪ್ರೋಯತ್ತಿತ್ತ? ಮುನಿಗೆ ವಂಚನೆ ಮಾಡಿದ
ವಿಘಾತಕ. ಯಾವ ಮಹಾತ್ಮರ್ಷಿಯು ತನ್ನ ಒಂದು ಉಗ್ರವಾದ ತಪಸ್ಸನ್ನು ತನ್ನ ಮಹಾತ್ಮಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸುವನು. ಅಂತ ಮೃಗುದೇವನ ಶಾಪಕ್ಕೆ ನೀವೆಲ್ಲರೂ ಅವಿರ್ಭಾಗ ನೀಲಮೇಘ ಸಮಾನಾಗಿ ಅಷ್ಟವಸ್ತು ದೇವನಾಗಿ ಅಷ್ಟ ಬ್ರಹ್ಮ ಮಹಾಲಕ್ಷ್ಮಿಗೆ ಪರಿಶೋಭಿಸುವ ನೀನು ಭೂಲೋಕದಲ್ಲಿ ದೆಸೆತ್ತಿ ಜನ್ಮೆತ್ತು. ಇದೇ ಈ ಮೃಗುದೇವನ ಶಾಪ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರದಿಂದ ಮೆರೆತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗೇನೂ ತೊಂದರೆ ಇಲ್ಲ. ನಿನ್ನ ಪದವನ್ನು ಬಂಧಿಸುವೆ. ಸಂತಾನದಲ್ಲಿ ಏಕೆ ನಿಶ್ಚಯದ ಚೇತವ? ಸಂತಾನದಲ್ಲಿ ಏಕೆ ನಿಶ್ಚಯದ ಚೇತವ? ಧಿಕ್ಕಾರದ ಜಾತಕ ವಯಸ್ಸಲ್ಲಿ ಧಿಕ್ಕಾರದ ಜಾತಕ ಎಲ್ಲಿ ಧಿಕ್ಕಾರದ ಜಾತಕ. ಅನುಜಾತ ನಿನ್ನ ಮನವನ್ನು ಬಂಧಿಸುವೆ. ಹುಡುಕುಳಿದು ತೊಟ್ಟಲಿಗೆ ತೆರೆ ಬರೆದು ಬಂಧಿಸುವೆ. ಹುಡುಕುಳಿದು ತೊಟ್ಟಲಿಗೆ ತೆರೆ ಬರೆದು ಬಂದು ಧಿಕ್ಕಾರದ ಜಾತಕ ವಯಸ್ಸಲ್ಲಿ ಧಿಕ್ಕಾರದ ಜಾತಕ ಧಿಕ್ಕಾರದ ಜಾತಕ. ಹೋಗು, ನನ್ನ ತಾಪಕ್ಕೆ ಸಿಕ್ಕಿ ಭಸ್ಮಾಗು. ಜಗದೀಶನಾಳುವ ಜಗವೇ ನಾಟಕ ರಂಗ ಸಂಸಾರಿ ತಾನಾಗಿ ಕಾಣುವ. ಜಗದೀಶನಾಳುವ ಜಗವೇ ನಾಟಕ ರಂಗ. ದಾಂಬಿಕ ಜನರ ಗಂಧವ ನುಡಿಸಿ ದಾಂಬಿಕ ಜನರ ಗಂಧವ ನುಡಿಸಿ ದಾಂಬಿಕ ಜನರ ಗಂಧವ ನುಡಿಸಿ ಮಹಾದೇವ ದಾಂಬಿಕ ಜನರ ಗಂಧವ ನುಡಿಸಿ ಜನರೇ ತಾಯಾಗಿ ಗಂಗಾಧರ ಜಗವೇ ನಾಟಕ ರಂಗ ಸಂಸಾರಿ ತನಾಗಿ ಕಾಣುವ. ಜಗದೀಶ ನಾಡುವ ಜಗವೇ ನಾಟಕ ರಂಗ. ಜನರ ಗಂಧವ ನುಡಿಸಿ ದಾಂಬಿಕ ಜನರ ಗಂಧವ ನುಡಿಸಿ ದಾಂಬಿಕ ಜನರ ಬ್ರಹ್ಮವ ನುಡಿಸಿ ದಾಂಬಿಕ ಜನರ ಕೆಲಸವ ನುಡಿಸಿ ನಾರದ ಹೋದವ ಬೀರುತ್ತ ನಾರದ ಹೋದವ ಬೀರುತ್ತ ಜಗದೀಶ ನಾಡುವ ಜಗವೇ ನಾಟಕ ರಂಗ ಸಂಸಾರಿ ತಾನಾಗಿ ಕಾಣುವ. ಜಗದೀಶ ನಾಡುವ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ. ಪರಮೇಶ್ವರನು ಶ್ರೀಮನ್ನಾರಾಯಣನು ಶಿವಸತ್ರ್ಯಾಗಕ್ಕೆ ಹೋಗುತ್ತಿರುವರು. ಅಹಂಕಾರದಿಂದ ಮೆದ್ದ ಬುಗುಸಿಯನ್ನು ಸಂಧಿಸಿ ಅವನ ಪಾದದಲ್ಲಿರುವ ಕಣ್ಣನ್ನು ಕಿತ್ತಿ ಶರವಣದತ್ತ ಹೋಗುತ್ತಿರುವರು. ಅದು ಶಿವಭಕ್ತ ಶಿಖಾಮಣಿಯಾದ ದದುಶ್ರುಷಿಯು ಇತ್ತಲೇ ಬರುತ್ತಿರುವರು. ಶ್ರೀಶೈಲವಾದ ಗಂಗಾಧರ
ಮಂಗಲಾಂತಿ ಭವಂತು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿಯೇ. ಪರವಿಷಯ ಭಕ್ತಿ ರಾಜ್ಯದಲ್ಲಿ ಒಟುದೇವ ಬ್ರಹ್ಮಾಂಡ ಒಳಗೊಂಡಿರುವಾಗ ಆ ಚಿತ್ರೂಪನಾದ ಪರಮೇಶ್ವರ ನಾಮ ಅಮೃತವು ನನ್ನ ಸರ್ವಾಂಗಳಿ ತುಂಬಿರುವಾಗ ಸುಖವಲ್ಲದೆ ಮತ್ತೇನು? ದರಿಸಿ ಋಷಿಯೇ, ಪರಮೇಶ್ವರನ ಆತ್ಮಲಿಂಗವೇ ನೀನಾಗಿರುವಾಗ ಪರಮೇಶ್ವರ ಭಕ್ತುಗಳಲ್ಲಿ ನೀನೆಲ್ಲವೇ ಮೊದಲಿಗನು. ನೀನಿಲ್ಲ ಸ್ಥಳದಲ್ಲಿ ಶಿವನಿಲ್ಲ, ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರ ಆತ್ಮಲಿಂಗವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಿರಿ? ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿಯೇ, ಸೂರ್ಯಾಸ್ತಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಚರಿಸುತ್ತಿರುವುದು. ಈಗಾಗಲೇ ಸರಣ ತೀರದಲ್ಲಿ ಸರಿಯುತ್ತಿರುವರು, ನಾನು ಅಲ್ಲಿಗೆ ಹೋಗುತ್ತಿರುವನು. ಶಿವಭಕ್ತನೇ, ನಿನ್ನಿಂದ ಪರಿಸೇವಿಸಲ್ಪಡುವ ಶಿವಸತ್ಯಾಗಕ್ಕೆ ಹೊರಳರು. ನಾನು ಈಗಲೇ ಕೈಲಾಸ ಮಾರ್ಗಕ್ಕೆ ಹೋಗುವೆನು. ಮಹಾದೇವ ಮಹಾದೇವ. ನಾರದ ಲೀಲೆಯೇ ಲೀಲೆ. ಸಂಸಾರ ಚಕ್ರಧಾರಿಯಾದ ಅಂಗನ್ನು ದೂರ ಮಾಡಿ ಸತ್ಯಾಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇರಿಸನು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ. ಜಲಮ ಜಲಮದಲ್ಲಿ ಪಾವನವಿಲ್ಲ, ಎಂದರೆ ಜಲಮದಲ್ಲಿ ಪಾವನವಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ಮರೆಯದಿರೋ, ನಾನು ನನ್ನದು ಎನ್ನದಿರೋ. ಅನ್ನದಾನವ ಮರೆಯದಿರೋ, ನಾನು ನನ್ನದು ಎನ್ನದಿರೋ. ಒಣ್ಣುತ ಸಾಟಿ ಅವಲಿರುಳು, ಒಣ್ಣುತ ಸಾಟಿ ಅಗಲಿರುಳು. ದೀನದಾನವ ಮರೆಯದಿರೋ, ಶಿವ ಶಿವಗೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಉನ್ನತ ಸಾಟಿ ಭೋಗ ಭಾಗ್ಯದ ಬಯಲೊಳಗೆ ಬರಲಿ ಬಾರಲಿ ಬಯಲೊಳಗೆ. ಭೋಗ ಭಾಗ್ಯದ ಬಯಲೊಳಗೆ ಬರಲಿ ಬಾರಲಿ ಬಯಲೊಳಗೆ. ಉನ್ನತ ಸಾಟಿ ಅಗಲಿಳು, ಉನ್ನತ ಸಾಟಿ ಅಗಲಿಳು. ದೀನದಾನವ ಮರೆಯದಿರು, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನೀ ದಯ ಮಾಡೋ ನಿರ್ಬಲ ಹೃದಯ, ಸಾಧು ಕೋಸಲ ಸದ್ಗುಣ ಸಾರ. ನೀ ದಯ ಮಾಡೋ ಆಧಾರ್ಯನು ನೀ ಸಕಲ ಲೋಕಕ್ಕೂ, ಆಧಾರ್ಯನು ನೀ ಸಕಲ ಲೋಕಕ್ಕೂ. ಈತರೆಯೋಳು ನಿಮ್ಮ ನುಡುಪೆಯು ಸತತ, ಈತರೆಯೋಳು ನಿಮ್ಮ ನುಡುಪೆಯು ಸತತ. ನೀ ದಯ ಮಾಡೋ ನಿರ್ಬಲ ಹೃದಯ, ಸಾಧು ಕೋಸಲ ಸತ್ಸಂಗ ಸಾಂದ್ರ. ನೀ ದಯ ಮಾಡೋ. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು.
ಆಗ್ತದೆ. ದಕ್ಷದೇವರಿಗೆ ನಮಸ್ಕರಿಸುವ. ದಕ್ಷದೇವ ದಕ್ಷದೇವ ಈ ಪ್ರಸಾದವನ್ನು ಸ್ವೀಕರಿಸು. ಹಿರಿಯರಿಂದ ಕಿರಿಯರಿಗೆ ಬಂದರೆ ವಿವೇಕಿಸು ದಕ್ಷರಮ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಉಂಡುತ್ತದೆ. ಆ ವೃಕ್ಷ ಒಳಗೊಂಡ ಬೀಜಕ್ಕೆ ಕುಂದಿಲ್ಲ. ಯಾಲ ಬ್ರಹ್ಮ, ನಾನು ಬರುತ್ತೇನೆ ಎಂದು ನಿನ್ನೊಡನೆ ಎಳೆಯಲಿಲ್ಲವೇ? ಹೇಳಿದೇನು ದಕ್ಷದೇವ? ಸದಮನನ ದಕ್ಷಪತಿ ಸದಾ ಸುತೆ ಯೋಲೆ ಸದಯ ಪೇಲೆ ಸದಮನನ ದಕ್ಷಪತಿ ಸದಮನನ ದಕ್ಷಪತಿ ಸದಾ ಇದೆ ಯೋಲೆ ಸದುರುದಯ ಪೇಲೆ ಸದಮನನ ದಕ್ಷಪತಿ ಎದೆ ಸುಧೆಯಂತರವರೇ ಮುದದಿಂದ ಬೇಳೆ ಬಿಡಾರಂತರವರ ಮುದದಿಂದ ಬೇಳೆ ಬಿಡಾರಂತರವರ ಮುದದಿಂದ ಬೇಳೆ ಸದಮನನೆ ದಕ್ಷಪತಿ ಹೃದಯವನ್ನು ಬೇಳೆ ಸದಮನನೆ ದಕ್ಷಪತಿ ಸದಮನನೆ ದಕ್ಷಪತಿ ಸದಮನನೆ ದಕ್ಷಪತಿ. ಹೇಳಿದೆನು ದಕ್ಷ ದೇವ ನಿಮ್ಮ ಬರುವಿಕೆಯನ್ನು, ಆದರೂ ಕಾರ್ಯವೂ ಮಿಂಚಿತು. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಸಂಶಯವೇನು ದಕ್ಷ ಬ್ರಹ್ಮ? ಸಂಶಯಕ್ಕೆ ಕಾರಣವಿಲ್ಲ. ಏನು ಹೇಳಿದೆ ಸತ್ಯನ ವಂಚಕ? ಶಾಂತನಾಗು ದಕ್ಷಬ್ರಹ್ಮ. ಶಾಂತತೆಯ ನೆಲೆಸಿರುವ ಶಾಂತಮೂರ್ತಿ ಒಡನೆ ನಿನ್ನ ದಿಟ್ಟತನವೇ? ಪರಮ ವೇಷ್ಟಿ, ನೆರೆದ ಸಭೆಯಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿದ್ದೆ. ಸಾಕು, ಬಾಯಿ ಮುಚ್ಚು. ಮುಂದುವರೆದರೆ ಮುಂದುವರಿಬೇಡ ದಕ್ಷ ವೀರ. ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ. ಓನು ವಯಸ್ಸನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದನು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ, ಸದಾ ಶಿವನೆಂದು ಹೊಗಳುತ್ತಿರುವರ ಈ ಗೊಡ್ಡು ಗೋರೆವರನ್ನು, ಈ ಬ್ರಹ್ಮ ಅನಂತ ಗೊಡ್ಡು ವೈದಿಕರು, ಅವನೆಲ್ಲಿ ಆ ಪರಶಿವನು? ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾಧರನು ಭುಜಿತಾಂಗ ಭೂಷಿತನು, ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ ಮುರುಘದೇವ, ನಡೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನಿಂತು ನಮಸ್ಕರಿಸಿದರೆ ಅವನೇಕೆ ತಪ್ತರಾಗಿ ಕುಳಿತಿರುವನು? ಅದೊಂದು ಅಳಿಯ ಮಾವಿಂದರ ಮೌನವಾದ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ, ಸುರದೇಶ ಧರಿಸಿಕೊಂಡಿರುವ ಮೂಗು ಮಾರಿಯೋ? ದಕ್ಷದೇವ, ಮಾರಿಯನ್ನ ಬೇಡ ಮಾದೇವನನ್ನು. ಮಾರಿಯಂತೆ ಬಿಡಿದರೆ ಮಾದೇವ ಭಕ್ತಿಯಲ್ಲಿ ಮೊರೆ ಇಡಬೇಕು. ಅಂತೆ ಪರಮೇಶ್ವರನ ಮುಂಗಡಿಯಲ್ಲಿ ಯಾರು ಪೌರುಷವೂ ನಡೆಯಲಾರೆ. ಚಂದ್ರಮ, ನಿನಗಾದ ಪರಿಭವನನ್ನು ಜ್ಞಾಪಕದಲ್ಲಿರು. ಇಲ್ಲವಾದರೆ ನಿನ್ನ ಮುಗಿಡೆಯಲ್ಲಿ ಮಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತ ಕಲಿಸುವೆನು. ಪುರ ನರಕರಿತರ ಸುಡ ಭೈರವ, ಪುರ
ಪುನರ ಕಡಿತನ ಭೈರವ ಪುರವ ಕಡಿವೆನು ಧೀರನು ಪುರವ ಕಡಿವೆ ದುರ ಧೀರನು ಪುನರ ಕಡಿತನ ಭೈರವ ಪುರವನ್ನು ಮಟ್ಟಿಸಿ ತಲೆಯಲ್ಲಿ ಮೆಲುವೆ ಪುರವನ್ನು ಮಟ್ಟಿಸಿ ಪರೆಯಲ್ಲಿ ಮೆಚ್ಚುವೆ ಗೊಡವ ಮೆಚ್ಚುವೆ ಬಲದಿಂದ ಕರೆಯ ಕೆಳಕಿನ ಕಳಾದಿ ವೀರನ ಕರೆದು ಕೆಳಕಿನ ಕಳಾದಿ ವೀರನ ಕಳೋತಾರಿಯಲ್ಲಿ ಜಯಿಸುವೆನು ಕಳೋತಾರಿಯಲ್ಲಿ ಜಯಿಸುವೆನು ಸದಾವನ ಪದಾಂಧಳು ಬಿಡಿವೆನೆ ಪದಾಂಧಳು ಸದಾವನ ಮದನಳು ಬಿರಿವೆನೆ ಮದನಳು ಪುರನರ ಕಡಿತನ ಪುರ ಭೈರವ ಬುಡವ ಕಡಿವೆ ದುರಧೀರನು ಬುಡವ ಕಡಿವೆ ದುರಧೀರನು ಪುರನರ ಕಡಿತನ ಪುರ ಭೈರವ ದುರ ಭೈರವ ದುರ ಭೈರವ ನಿನ್ನ ವೈರವೂ ಬೇಡ. ಶ್ರೀರಕ್ಷೇನ ನಾಗಾಭರಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ ಇದೆಲ್ಲ ನಿನ್ನ ಶಿರ ಭಿನ್ನಾನ ಕೇಳಿದ ಭೃಗುದೇವ ಈ ಬಡದೇವತೆಗಳ ಮಾತನ್ನು. ದಕ್ಷರಾದ ಸದಾಶಿವನು ನಾಗಭರಣನಲ್ಲವೇ? ಆ ಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಯಾವಾಗಲೂ ಸರಮಾಲೆಯಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಒಂದು ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಕತ್ತಿಗೆ ಸುತ್ತಿಕೊಂಡಿರುವ ಆ ದರಿದಿರ ಪರಶಿವನು ನಿನಗೆ ಶೃಂಗಾರ ಭೂಷಿತನೇ. ಭಸ್ಮಭೂಷಿತನಾದ ಆ ಬಹದ್ದೂರನನ್ನು ನಿರಾಕರಿಸಬೇಡ ದಕ್ಷದೇವ. ಯಾಗೇಜಿ ಸಂಬಳವಿಲ್ಲದೆ ಹೊಗಳುವ ಉಡೋ ಬಟ್ಟ ನೀನಾದೆ. ಆ ಸೋಮಶಿವನಿಗೆ ಉಡುವುದಕ್ಕೂ ಬಟ್ಟೆ ಇಲ್ಲದೆ ಮಾರುದ್ದ ಕಾವ್ಯವನ್ನು ಸುತ್ತಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬೆಳೆದಿಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕಿ ಹಿಡಿದುಕೊಂಡು ಬೀದಿ ಬೀದಿಗಳಲ್ಲಿ ಅಲಿದಾಡುತ್ತಿರುವ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೇ. ದಕ್ಷಧೀರ ಕನಕ ಮಂದಿರದ ಪರಶಿವನು ಮಗಳನ್ನು ಸತಿಯನ್ನು ಕೊಟ್ಟ ವಿವಾಹ ಮಾಡಿದ ವೈಭವದ ಮಾತೇನಿದೆ? ಅದೊಂದು ಗದಿಸಿದ ವೈಭೋಗದ ಮಾತಾಗಿರುವುದು. ನಾ ಕೊಟ್ಟ ಮಗಳು ಓರ್ವ ಮಸಾಣ ವಾಸಿಗೆ ಒಂದು ಹಸಿವೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದಿಯತ್ತನ್ನು ಆಹಾರವಾಗಿ ಮಾಡಿಕೊಂಡಿರುವ ಆ ಬಂಡ ಪರಶಿವನು ಮರುಳಾದ ಮಗಳನ್ನು ಕೊಟ್ಟು ಅನೇಕ ಪಿಚಾದಿಗಳಿಗೆ ಅಧಿನಾಯಕನಾದ ಅಂಕೆ ಸಂಖ್ಯೆ ಇಲ್ಲದ ರುದ್ರನಿಗೆ ದೇವ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗೋ. ಸಪ್ತನಾಗು ಜಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿದ್ದೆ, ಸಾಕು ಬಾಯಿ ಮುಚ್ಚು. ಗುರುದೇವ, ಇದೊಂದು ಮಹಾಯಜ್ಞವನ್ನು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವಕ್ಕೆ ಮೊದಲು ಆಳೆಯನ್ನು ನಾಯಿ ಮುಟ್ಟಿದಂತೆ ಆಯ್ತು. ಈ ಯಜ್ಞ ಸಮಾರಂಭವು ಸಾಂಗವಾಗಿ ನಡೆಯಲಿ. ನಮ್ಮ ಮುಂದಿನ ಕಾರ್ಯವನ್ನು ವರ್ತಿಸೋಣ. ಸದಾಶಿವ ಮೂರ್ತಿಯೇ, ಮನ ಬಂದಂತೆ ಮಾತನಾಡಿದ ದಕ್ಷ ಬ್ರಹ್ಮನ ಮಾತಿಗೆ ಮನ ನೊಯ್ಯಬಾರದು. ಸರ್ವೇಶ್ವರ, ಸದಾ ರಾಜಸಿಂದ ಮೆರೆತಿರುವ ದಕ್ಷ ಬ್ರಹ್ಮನ ಮಾತನ್ನು ಮನ್ನಿಸಿ ದೇವತೆಗೆ ಅಭಯವನ್ನು ಕೊಟ್ಟು ಆಲಂಗಿಸು. ಮದಮುಖ ಮಾತಿಗೆ ಮದುವೆಗೆ ಜನಾರ್ದನ ಮದಮುಖರು ಮಾತಿಗೆ ಕಾರ್ತೇವಲ್ಲಿ ಈಡಾಗೋರು ದೇವತೆಗಳಾದ ನೀವೆಲ್ಲವೂ ಸುಖವಾಗಿರಿ, ಅವೇನೂ ಹಿಡಿತಿರೋನು. ಪಶುಪತಿಯೇ ಪಶುಪತಿಯೇ ಪಾವನ ಚರಣ